जगपति पावन सनकादि सज्जन निकर दाता रावणासुर मथन श्रवण सुधा विनूतन कथन कारण काउदानत जनम गदुगिन वीर नारायण ಜಗದ್ವಿಖ್ಯಾತ ಶೌನಕ ಮುಖ್ಯ ಮುನಿ ಸಂಘಾತ ಪಾವನ ನೈಮಿಷಾರಣ್ಯಕವರ ಆಶ್ರಮಕ್ಕೆ ಪಾದನನ್ನು ಕಂಡುದು ತಪಸ್ವೀವ್ರಾಜ ಕುಶಲ ಕ್ಷೇಮ ಮಧುರ ಪ್ರೀತಿ ವಚನಾಮೃತದೆ ಸಂಭಾವನೆ ಮಾಡಿದರು ವಂದಿಸಿದನೆ ವರ ತಪೋಧನ ವೃಂದ ಚಿತ್ತೈಸುವ ತಾನೇನೆಂದು ನುಡಿವೆನು ಕೌತುಕಾಮೃತ ರಸದ ಕಡುಗಡ ಹಿಂದೆ ಕೇಳಿದುದಲ್ಲ ಹೇಳುವುದು ಮುಂದೆ ಹೊಸತಿದು ನಿಗಮ ಶತವಿದರ ಒಂದೊರೆಗೆ ನೇರಬಾರದೆಂದನು ಸೂತ ಕೈ ಮುಗಿದು ಕರ್ಣ
ಕಿರುನಗೆಯ ಕೇವಣಿಸಿ ನುಡಿದನು ಬೆರಳ ಮೊಲೆ ಕೊನೆದು. ಆವ ಶರಸಂಧಾನ ಲಾಘವ ಅದಾವ ಬರೀ ಮಜಬೂತು ಬಾಯಿಕು ದೇವ ಬಿಲ್ಲಾಡ ಎಂತು ಕಡಿದ ಈ ಕರ್ಣ ನೀ ಧನುವ ಈ ವಿವೇಕವಿದಾರ ಸೇರುವೆ ಯಾವಾಗ ಹುದಿದು ಹಿಂದೆ ಬಂದೆ ಸ್ವಿ ದಿಗಣತನ ನಿನಗೆ ಮೆರೆಯುವುದು ಕರ್ಣ ಕೇ ಎಂದನ ಅಭಿಮನ್ಯು ಸುರಿ ಒಣಗುತ್ತದ ಸರಿಯ ಸೆರಗಿನ ಒರಸಿ ರಥ ರಜ್ಜುಗಳ ಒದೆದ ತಿರುಗಿ ಗಾಳಿಯ ತೆಗೆದು ಮುಂಗೈಗೊಂಡು ನಡೆದು ಹರಿಯ ಚಕ್ರದ ಸತ್ವ ಈತನ ದೃಢದಳಾಯಿತೆನೆ ರಥದ ಚಕ್ರದೊಳ ಅರಿಬಲವ ನೀಡೆ ಧನುಜರಿಪ್ಪು ಚಮ್ಮಟಿಕೆಯಲ್ಲಿ ಪಲುಗುಣನ ತಿವಿದ ನೋಡು ನೋಡು ರಾಧಾ ತನುಜನಿರವನು ಬೇಗ ಮಾಡು ಮುನ್ನ ಶಿಶುವನ್ನು ತಾಯಿ ಬಿಸುತ್ತಳು ಗಂಗೆಯಲ್ಲಿ ರಾಧೆಯನಾದನು ರಾಧೆ ಎಂಬವಳು ಒಲಿದು ಸಾಕಿದರೆ ಆಯತಾಕ್ಷನು ಪರಶುರಾಮನಳು ಆಯುಧದ ಶ್ರಮ ಕಲಿತು ಬಳಿಕದು ಮಾಯವಾದರೆ ಬಂದನ ಗಜಪುರಿ ಕಲಿಕರ್ಣ ಬಂದು ಹಸ್ತಿನಪುರಿಗೆ ರಾಧಾನಂದನು ದುರ್ಯೋಧನನ ನೈತಂದು ಕಂಡನು ಅಂದು ಮೊದಲಾಗಿ ಅವರ ಸಖ್ಯಕ್ಕೆ ಸಂದ ಕಾಣಿ ಕರ್ಣನ ಗುರುಪತಿ ಒಂದೇ ಜೀವನ ಒಂದೇ ಮನ ಮತ ಒಂದೇ ಪೇಟೆ ಕರ್ಣನ ಕೂಡೆ ಅದಲ್ಲ ಅಂತ ಕರ್ಣನ ಕೂಡೆ ಷಡುವ ಸದೂಟ ಕರ್ಣನ ಕೂಡೆ ಶಸ್ತ್ರಾಭ್ಯಾಸ ಅವ ಕೂಡೆ ರಚಿಸಿದನು ಮೂರ್ಧಾಭಿಷೇಚನವ ದರ್ಶನವನ್ನಿ ದಕ್ಷಿಣ ಭೂಮೀಶ್ವರರು ಕಂಡರು ಪೂರ್ವಶೈಲದ
ಸೈನ್ಯದ ಧರಣಿಯ ತಿರೆ ಕರ್ಣನೆಸೆದನು ರಾಜ ತೇಜದಲ್ಲಿ. ಈತನು ಅರ್ಜುನನೊಡನೆ ತಾ ಮಾರಾತು ಕೈ ಮಾಡಿದನು. ಕೈಕೊಳ್ಳಲು ಧನಂಜಯನ ಈತ ತಪ್ಪಲ್ಲ ಎನ್ನುತ್ತ ಮಿಗ ಮಯ್ಯಾತನ ಧೃತರಾಷ್ಟ್ರನು. ಈತನ ಮಾತೆ ಕಂಡಳು ಕುಂತಿ ನೆನೆದಳು ಪೂರ್ವ ಸಂಗತಿಯ. ಒಂದು ದಿನ ದೂರ್ವಾಸ ಮುನಿ ನೃಪ ಮಂದಿರಕ್ಕೆ ಬರಲು ಆ ಮಹೀಪತಿ ಬಂದ ಬರವಿನಲ್ಲಿ ಅವರ ಮರೆದನು ರಾಜಕಾರ್ಯದಲ್ಲಿ. ಇಂದು ಕುಂತಿ ಭೋಜ ನಡೆತನ ಬೆಂದು ಹೋಗಲಿ ಎಂಬ ಶಾಪವನ್ನು ಇಂದು ಮುಕ್ಕಿ ನಿಲ್ಲಿಸಿದಳು. ಹೊರಳಿದಳು ಅವರ ಚರಣದಲ್ಲಿ. ಮಗಳೇ ಬಾ ಕೊಳ್ ಐದು ಮಂತ್ರಾಳಿಗಳನ್ನು ಇವು ಸಿದ್ಧ ಪ್ರಯೋಗವು. ಸೊಗಸು ದಿವಿಜರೊಳ ಆರಂ ಏನುಂಟೋ ಅವರ ನೆನೆ ಸಾಕು. ಮಗನು ಜನಿಸುವನು. Thank you.
ತಿಕ್ಕೆಯ ಪುನಕ ಜಲದಲ್ಲಿ ನಾಯಿ ಹರ್ಷದ ಬಳಿಯ ಅಜ್ಜೆಯ ಬಾಯದ ಹೋರಟೆ ಕಳುಕಿ ಹರುವಾಗಿ ಕುಲದ ಸಿರಿ ತಪ್ಪುವುದಲ್ಲ ಕುಲದ ಸಿರಿ ತಪ್ಪುವುದಲ್ಲ ಸಾಕಿವಾಗಬೇಕು ಎನ್ನುತ್ತ ಗಂಗಾ ಜಲದೊಳಗೆ ಹಾಕಿದಳು ಜನದಪವಾದ ಭೀತಿಯನ್ನು ಗಂಗಾ ಜಲದೊಳಗೆ ಹಾಕಿದಳು ಜನದಪವಾದ ಭೀತಿಯನ್ನು ತಾಯಿ ಬಲ್ಲಂತದಲ್ಲಿ ಕಂದನ ಕಾಯಿ ಮೇಲ್ಕೊಂಡು ಕಾಳದ ವ್ಯವಸ್ಥೆ ಇವರತ್ತ ಕರ
ಮನ್ನನೆ ಹೇಳಿ ಕರಿದ ಹರಿಯಂಗೆ ತೊಗಲು ಸಡಿಲಿದ ಗಲ್ಲ ಬತ್ತಿದ ಹೆಗಲು ನರುಕಿದ ನರೆದ ಮೀಸೆಯ ಜಗುಳದ ಹರುಗಳ ಹಾಯಿ ಜನುಗಳ ನಗ್ಗಿದ ಅವಯವದ ಅಗಿಯ ಅನುಗುವ ತಲೆಯ ಮುಪ್ಪಿನ ಮುಗುದ ಈತನ ಕಾಲ ಹೇಳಿದು ನಗೆಯಸುರಿದ ಈ ರಾಯ ಕಟಕಗಳು ಇಲ್ಲಿ ಭೀಷ್ಮನು ರಾಘವನ ಬಲದಲ್ಲಿ ಜಾಂಬವನು ಭಯವೀರನು ಬಲ್ಲಿದ ಬಳಿಕ ಉಳಿದ ಸುಭಟರ ಶೌರ್ಯ ಒಪ್ಪುವುದು ನಿಲ್ಲು ನೀನು ಕೊಲೆ ನಡೆಸುವರೆ ಹಗೆಯಲ್ಲಿ ಒಪ್ಪಿಸಿ ಕೊಲಿಸಲೇ ಅಂತಕ್ಕೆ ಬಿಲ್ಲಿನಲ್ಲಿ ಬಡಿದದ್ದ ಗಡಹುವೆನು ಹಗೆಯಲ್ಲಿರು ನಿನ್ನ ಹವಳಿನ ಮಾನಿಸನೆ ಸುರಸಿಂಧುಜನು ಆ ನಿನ್ನಿಗೆ ಮೇಲರಿ ಜೌವನದ ಉಪ್ಪುಗೊಬ್ಬಿನಲ್ಲಿ ನೀನು ಸರಿ ರಾಮಘಟಕದ ಹಾನಿಯನ್ನು ತಲೆಗಾಯದ ಜಾಂಬವಾಗಿ ಏನು ಕೊರತೆ ಎನ್ನುತ್ತ ಜರೆದನು ಕರುಡಿ ಆಚಾರ್ಯ ರಣದೊಳೊಡ್ಡಿದ ರಾತಿಗಳಲ್ಲಿ ಈ ಹಣೆಯ ಪಟ್ಟದ ವೀರ ಜಯಿಸಲು ಹಣವಿಗ ಓಲೈಸಿ ಮಾಡುವೆ ನಡವಿಯಲ್ಲಿ ತಪವ ರಣದೊಳಿವ ನಡೆಗೆಳೆದನಾದರೆ ಮಣಿಯ ಹಿರಿದಪೆನು ಅನ್ನೆ ಬರ ಮಾರ್ಕಣೆಯ ನಾಹವದೊಳಗೆ ಸಂಧಿಸನು ಗಣಹನಿಯು ರಾಘೇಯ ಮುನ್ನಯ ಕುಲವ ನೋಡದೆ ಮೇಲೆ ತಪ್ಪುವ ಸಲುಗೆಯಿಂದಲೇ ಸ್ವಾಮಿ ಸಂಪತ್ತಿನ ಸಗಾರತನು ಕಲಿಗಳು ಉಳಿದಂತೆ ಎನ್ನ ಸರಿಸಕ್ಕೆ ನಿಲ್ಲುವ ನಾನನು ದೇವದಾನವರೊಳಗೆ ನಿನ್ನೊಡನೊರಲಿ ಬರಬೇಕು ಎಂದ ನಾವು ಭೀಷ್ಮ ದ್ರೋಣ ಭೀಷ್ಮರ ನಚ್ಚಿದರೆ ಮುಂಗಾಡಿಕೆಯಲ್ಲೇ ಮಡಿದನು ಎನ್ನಯ ಗೋಣ ಕೊಯ್ದನು ಕೃಷ್ಣ ಮುನ್ನಿನ ಕುಲವನ್ನೆಚ್ಚರಿಸಿ ಪ್ರಾಣ ಪಾಂಡವರೆಂಬ ನುಡಿಯನ್ನು ಜಾಡಿನಲ್ಲಿ ಹರಿ ಬಲಿದನು ಒಡೆಯಗೆ ಕಾಣೆನಾಪ್ತರನು ಒಲಿದವರನ್ನು ಜೀವಿಸುವ ಬಗೆ ಬಲುಕು ಮುರಮಥನು ಮುನಿದೊಡೆ ತಲೆಯ ಬರಹವ ತೊಡೆವನಲ್ಲದೆ ಬಳಿಕ ಸೈರಿಸನು ನಳಿನನಾಥನು ಭಜಕರಿಗೆ ಬೆಂಬಲಿಯ ಬಿರುದನು ಭೇದದಲ್ಲಿ ಕುರುಕುಲವ ಕೊಂದನು ಜನ ಕೂಡೆ ಮೈದುನ ತನದ ಸರಸವನ್ನು ಸಗಿ ರಥದಳು ಧನುಜರಿಗೂ ಬರಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನಿ ದೇವ ಮುರಾರಿ ಅಂಜುವೆ ಭೇದವಿಲ್ಲದೆ ಕರ್ಣ ನಿಮ್ಮಳು ಯಾದವರು ಕೌರವರುಗಳು ಸಂವಾದಿಸುವಡೆ ಅನ್ವಯದ ಮೊದಲೆರಡೆಯ ನಿಮ್ಮಳು ಮೇದಿನಿಪತಿ ನೀನು ಚಿತ್ತದೊಳಾಗುವುದರಿಲ್ಲ ಎನ್ನುತ್ತ ದಾನವ ಸೂದನನ್ನು ರವಿಸುತ್ತನ ಕಿವಿಯಲ್ಲಿ ಬಿತ್ತಿದನು ಭವವ ಬಿತ್ತಿದನು ಭವವ ದಾನವಾಂತಕ ವಂಶವಿಹೀನನನ್ನು ನಿಮ್ಮಡಿಗಳೊಡನೆ ಸಮಾನಿಸುವರೆ ಸಾಕು ಮಾನನಿಧಿ ನಿನ್ನಾಣೆ ಬಾರಯ್ಯ ನೀನು ನಮ್ಮೆಲ್ಲರ ಹವಳಿ ವರಭಾನು ವಂಶ ಲಲಾಮ ನೀ ರಾಮಂಗೆ ಸರಿ ಕಳೆದುಕೊಂಡನು ವೀಳೆಯವ ನಂಜುಳೆಯ ಲಾತನಿತ್ತು ಕರ್ಣನ ಕೆಳಗೆ ಬರಸಲು ಕರಗಳು ಕರತಳವ ನಿಕ್ಕಿ ಐದು ಮಂತ್ರಗಳಲ್ಲಿ ಮೊದಲಿದನು ನೀನು ನಿನ್ನಯ ಬಳಿ ಯುಧಿಷ್ಠಿರ ದೇವ ಮೂರನೆಯ ಕಲಿ ಭೀಮ ಫಲುಗಳನ್ನು ನಾಲ್ಕನೆಯಲ್ಲಿ ಐದನೆಯ ನಕುಲ ಸಹದೇವರಾದರು ಬಳಿಕ ಮಾತ್ರಿಯ ಒಂದು ಮಂತ್ರದಲ್ಲಿ ಮೊದಲಿನ ಪಾಂಡವರ ಲೈವರ ಮೊದಲಿಗನು ನೀನಿರಲು ಧರಣಿಯ ಕಲನ ಕಿತ್ತಂಡಕ್ಕೆ ಕಾಮಿತವಲ್ಲ ಭಾವಿಸಲು ಇದು ನಿಧಾನು ಕರ್ಣ ನಿನ್ನ ಅಭ್ಯುದಯವನ್ನೇ ಬಯಸುವೆನು
ನಿನ್ನಯ ಪದಹೆ ಕೆಳಗುವೆ ನೈವರನು ನಡೆ ನನ್ನ ಸಂಗಾತ ನಿನಗೆ ಹಸ್ತಿನಪುರದ ರಾಜ್ಯದ ಘನತೆಯನ್ನು ಮಾಡುವೆನು ಬಾಂಧವ ಜನಪ ಕೌರವ ಜನಪ ರೋಲಯಿಸುವರು ಗದ್ದುಗೆಯ ನಿನಗೆ ಕಿಂಕರ ನೆರಳು ಸಂತತಿ ಎನಿಸಲಿ ನೀನು ದುರ್ಯೋಧನನ ಬಾಯಂಬರಕ್ಕೆ ಕೈಯಾಗುತ್ತೆ ಹೇಳು ಎರಡ ಮೈಯಲ್ಲಿ ಕೌರವೇಂದ್ರರ ಗಣನ ಬಲದಲ್ಲಿ ಪಾಂಡುಪನೆಯರ ಗಣನ ಇದರಲ್ಲಿ ಮಾತ್ರ ಮಾಗದ ಯಾದವಾದಿಗಳು ನಡುವೆ ನೀನೋ ನಗದೊಪ್ಪುವ ಕಡು ವಿಲಾಸವ ಬಿಸುಟು ಹಸಾಲ ಎಂಬುದು ಕಷ್ಟ ನಿನಗೆ ಶೌರ್ಯದಲ್ಲಿ ಇದಿರಿಲ್ಲ ಕುಲದಲ್ಲಿ ಸೂರ್ಯನ ಮಗ ಒಡನೆ ಹುಟ್ಟಿದ ವೀರರೈವರು ಪಾಂಡುತನೆಯರು ನಿನ್ನ ವೈಭವಕ್ಕೆ ಆಸರಿಕರಣ ಅದೇ ಅದೇ ಬಂದೇನಾದರೆ
ರೂಢಿ ಮೆಚ್ಚನು. ಅರುಣಾಚಲ ರಾಜ್ಯದಲ್ಲಿ ಬಂಬಲು ಗರುಳ ಚರುವಿನಲ್ಲಿ ಎಲುಗಿ ಮುಟ್ಟಿಲ್ಲ ಬೆರಳ ಸಮಿತಿಯಲ್ಲಿ ಅಡಗಿ ನಕ್ಷಿಣಾಹುತಿಯ ರಚನೆಯಲ್ಲಿ ನರ ಕಪಾಲದ ಪಾತ್ರೆಗಳ ಸ್ಥಿರ ದೊರಳೆಗಳ ಕೇಶವುಖ ದರ್ಭಾಂಕುರದಲ್ಲಿ ಆಹವ ಯಜ್ಞ ದೀಕ್ಷಿತನ ಹೆನು ನೊಂದವರು ನಿಲ್ಲಿ
ಕಾರ್ಯಕ್ಕೆ ಹಿಂದುಗಳೆವರು ಮರಳಿ ಮನೆಗಳ ಹಿಂದನಾಸೆಯ ಏವ ಅರುಕಳಿಗಿಂದು ಮಹಾನವಮಿ ಬನ್ನಿ ಸ್ವರ್ಗದ ಬಂದಿಕಾರರು ಬನ್ನಿ ಒಂದು ರುಬ್ಬುವ ಹಿತ್ತ ಬನ್ನಿ ಪುರಂದರನ ಸರಿಗದ್ದುಗೆಗೆ ಮನಸಂದವರು ಹೋಗಿರಾಮ ಸೋಲವೋ ಕೌರವನ ಭಾಗ್ಯದ ಕಾಲವೋ ವಿಧಿ ಬಲ್ಲದು ಎನ್ನಯ ತೋಳ ಬಲುಕನು ಹೆಗೆಗೆ ತೋರುವೆನು ನರನ ಶರಹತಿ ಎನ್ನತನು ಜಜ್ಜರಿತವಾಗಲಿ ನನ್ನ ಕಡೆಯಲ್ಲಿ ಬಿರಿಯಲಾದನ ದೇಹ ಖಾಡಾ ಖಾಡಿ ಯುದ್ಧದಲ್ಲಿ ಕರುಳು ಕರುಳಲ್ಲಿ ತೊಡಕಿ ನೊರೆ ನೆತ್ತರಲ್ಲಿ ನೆತ್ತರು ಕೂರಿ ಕಡಿಯಲ್ಲಿ ಬೆರೆಸಿ ಕಡಿ ಪಲ್ಲಟಿಸೆ ಕಾದುವೆನೆಂದು ಹಗೆಯೊಡನೆ ಅವನ ಕೈಯಲ್ಲಿ ತನ್ನ ಮುಂದನೆ ಅವನ ಮುಂದನೆ ತನ್ನ ಕೈಯಲ್ಲಿ ಅವನ ದೇಹದ ಗಾಯ ಎನ್ನಯ ಗಾಯ ಚುಂಬಿಸಿದ ಅವನ ಖಡಗದೊಳೆನ್ನಮೈ ನಾತಿವಿದ ಖಡ್ಗಕ್ಕೆ ನರಣಮೈ ಅವ ಹವಿಸ ಅಡಿಮೆಯಲಾಗಿ ಹೊರದರೆ ಧನ್ಯತಾನವಿ ನರನ ರಕುತದ ಮದ್ಯಪಾನವನ್ನೆರಡು ಶಾಲಿನಿಯರಿಗೆ ಪಾರ್ಥನ ತರುಣಗಂಡೆಯ ಕೂಳ ಮುದ್ದೆಯ ಬಡಿಸಿ ದೈತ್ಯರಿಗೆ ಹರಿಯ ಖಂಡದ ಹಸಿಯ ಸುಂಟಿಗೆ ಬೆರೆಸಿ ಭೂತಾವಳಿಯ ದಡಿಸಿದರೆ ಅರಸು ಕೌರವ ನಿನ್ನ ಸಾಕಿತ ತಿಂದು ಫಲವಬಹುದು ಹೇಳು ಹೇಳಿನೊಮ್ಮೆ ಪಾರ್ಥನ ತೋರಿಕೊಡಲು ಏನ ಕೊಡುವೆ ನೃಪಾರಕನ ಬದಲಾಣೆ ನುಡಿ ನುಡಿ ಕರ್ಣ ನುಡಿಯಲ್ಲಿ ಆರು ಚಲಿದೇನು ಪಾರ್ಥನ ತೋರಿಕೊಡುವೆನು ತನಗೆ ಹೇಳದೆ ಬರಿದೇ ಹಲುಗಿರಿದ ಸೈರಿ ಸೀಗಳೇ ನಿನ್ನ ಕರುಳಿನ ತೋರಣದ ಬಾಗಿಲಲ್ಲಿ ವಿಜಯ ಶ್ರೀರಮಣಿಯನ್ನು ಸಹ ಕಿರೀಟಿಯನ್ನು ತೋರುವೆನು ನರನೊಡನೆ ಸಮದಂಡಿಯೇ ಜಗವರಿಯದೆ ನಿನ್ನ ಆತನ ಅಭ್ಯಂತರವನ್ನು ಕಂಡು ನೀನೇಗುವೆ ಸುಯೋಧನ ಭಂಡನೋ ಸಾರಥಿತನದ ನಾ ಭಂಡನೋ ನೀ ಭಂಡನೋ ನಾವರಿಯವಿದನು ಹೇಳು ಸಂಜಯ ಕರ್ಣನ ಪಾರ್ಥರ ಕಾರ್ಯಗಳು ಏನಾಯಿತು ಚಿತ್ರವ ಕೇಳಬೇಕು ಕರ್ಣಾಮೃತವೋ ಕರ್ಣ ವ್ಯಥಾಹೋ ಹೇಳು ನೀನಂಜದೆಯು ಗುರುಕುಲ ಕಾಲ ಸರ್ಪನ ತಾಯುದರ ಸೀತಾಳು ಮಡಿಗೆ ನನಗೆ ಅದ್ಭುತವೇನು ಹೇಳು ಸಿತಾರಾಗಣ ಸಹಿತ ವಾಕಾಶ ಕರ್ಣನ ಕಡೆ ಸಮೀರ ಹುತಾಶನಾಂಬುದಿ ಗಿರಿ ಸಹಿತಲಿ ಧರಣಿ ಪಾರ್ಥನಲ್ಲಿ ಆ ಸುರಾರಿಪ್ರಮುಖ ಯಕ್ಷರಿಗಾಸೆ ಕರ್ಣನ ಮೇಲೆ ನಾಕ ನಿವಾಸಿ ನಿರ್ಜರ ನಿಖರವಾದುದು ನರನ ಕೈವಾರ ವಿತತ ಮಂತ್ರಾಖ್ಯಾನ ವೇದ ಸ್ಮೃತಿ ಪುರಾಣ ಷಡಂಗ ಇಂದ್ರನ ಸುತನ ದೆಸೆ ಉಚ್ಚಾರನ ಸ್ತಂಭಾದಿ ವಿದ್ಯೆಗಳು ಕರ್ಣನತ್ತಲು ಕೃತುಗಳು ಆ ದೆಸೆ ಅಭಿಚಾರ ಕೃತುಗಳು ಈ ದೆಸೆಯಾಗಿ ನಿಂದವು ಜಗದ ಜೀವನ ಧಾತು ಮೂಲಾದಿಗಳು ಇಕ್ಕಟ್ಟಾದು ಈ ಕಾಳಗ ಚತುರ್ದಶ ಭುವನ ಜನ ಸಂಕ್ಷೋಭವಾಯಿತು Thank you.
ಚಂದ್ರಸೂರ್ಯನ ಮರಳುತನವು ಮೇನ್ ಮರ್ತ್ಯಾಚರಣೆಗಳ ನಾಟಕವು ಮೇನ್ ಸಾಂಸಾರಿಕ ಭ್ರಮೆಯು ನರನವೇ ಲೋಕೈಕ ಮೀರನು ಧೀರವೇ ಮಜ ಭಾಪೆಂಬ ಸಡಿಪಡ ಸರಿಯೇ ಕರ್ಣಂಗೆ ಎಂಬ ಕಳಕಳ ಕೇಳಲಾಯಿತು. ಸೂತ ಜಾತಿಯೊಳು ಈ ಧನುರ್ವೇದ ಅತಿಶಯವೆಂತಾಯಿತು. ಪಾರ್ಥಿವ ಜಾತಿ ಅಧ್ಯಾಪನ ವಿಧಾನ ನಿಯೋಗ ವಾವನದು ಪೂತ್ ಮಜರೆ ಸರಿ ಸಾಧನೆ ಸೂತನಂದನ ಎಂತ ಬಾಣಭ್ರಾತದಲ್ಲಿ ಒದಿಸಿದನು ಕರ್ಣನ ರಥವನ ಪಾರ್ಥ. ನಾವು ನಿಮ್ಮಯ ಹೃದಯ ದರಸಿಯ ಜೀವ ಮತ್ಸ್ಯಕ್ಕೆ ಗಾಢವಿಕ್ಕುವ ಧೀವರನ್ನು ನೋಡೈ ಕೆಲುತ ಪಾರ್ಥನ ನೆಚ್ಚನ ಕರ್ಣ ಪರಸೆಳೆದು ಬಿಲುಗೋಲಿನಲ್ಲಿ ನಿಷ್ಠುರದ ಶರಸಂಧಾನದಲ್ಲಿ ರಥ ಪುರಗವನ್ನು ಕೆಡೆಯೆಚ್ಚನ ಅರ್ಜುನನ ಅಸಮಬಾಣದಲ್ಲಿ ಸುರಪನಾಯುಧಿಗೆ ಪುಲಗಿರಿ ತೆರಳುವಂತಿರುವ ಒಂದು ಯೋಜನ ವರೆಗೆ ತೀರ್ಥದಲ್ಲಿ ತಿರುಗಿ ತೊಲಗಿತು ಕರ್ಣರಥವನ್ನು. ಅರಿಯ ಶರಹತಿಗಳು ಪಾರ್ಥನ ತೇರು ಬಿಲ್ಲಂತರಕ್ಕೆ ಹಿಂದಕ್ಕೆ ತೊಲಗೆ ದಾನವ ವೈರಿ ಕರ್ಣನ ಹಿಡಿದು ಹೊಗಳಿದನು. ಒಲವರಲ್ಲ ಮುರಹಲಂಗಿ ಬಲದೊಳಗೆ ಸಾಹಸವ ಸುಡು ಸುಡರಿ ಎಂತ ದುಗುಡವ ಬಿಡಿದು ಹಲುಗುಣ ನಿಳುಗಿದನು ಧನುವ. ಏನು ಹಲುಗುಣ ಧರ್ಮ ಜನ ಮದದಾನೆ ದುಗುಡವಿದೇನು? ಬೇಳೆ ನೀನು ಧನುವನ್ನು ತೊರೆದ ಕಾರಣವೇನು ಪಸತಿ? ಈಗ ಏನು ಹದ ಹೇಳು. ಒಂದು ಯೋಜನೆವರೆಗೆ ತಿರುಗಿತು ಹಿಂದ ಕಹಿತನ ತೇರು. ತಾನ ಹೆಸರು ಒಂದು ಬಿಲ್ಲಂತರಕ್ಕೆ ತೊಲಗಿತು ನಮ್ಮ ರಥವಿಂದು. ಇಂದು ಕರ್ಣನ ಸಾಹಸಕ್ಕೆ ಮನಸ್ಸಂತೂ ಪ್ರತಿಕರಿಸಿದಿರಿ ಕೌತುಕ ಎಂದು ಕಾಲವ ಬೈದರು. ಎಲೆ ಮರುಳೆ ಬಸ್ಸುರೊಳಗೆ ಬ್ರಹ್ಮಾಂಡ ಕೋಟೆಯ ಮುಸುಕಿಕೊಂಡೆಯ ನಾ ಸಹಿತ ಮೇಳಿಸುವ ಸಿಂಧದ ಹನುಮ ಸಹಿತ ಈ ದಿವ್ಯ ಹಯ ಸಹಿತ ಎಸುಗೆಯಲ್ಲಿ ತೊಲಗಿಸುವ ಕರ್ಣನ ಅಸಮ ಸಾಹಸ ಪಿರಿದೋ ಕುದುರತ ದೆಸುಗೆ ನಿನ್ನ ಗಳಿಕೆ ಪಿರಿದೋ ಹೇಳು. ಉಗಿದ ನೃಗಾಸ್ತ್ರವನ್ನು ಹೊಮ್ಮೂಡಿಗೆಯೊಳಗೆ ಗಾಳಿಗಳು ಬೆಂದವು. ಗಾಢ ಧರಣದ ಸೊಗಡ ಸೋಗಿಗೆ ಕಂಠಣಿಸಿ ತೆರಡೊಟ್ಟು ಕಳವಳಿಸಿ ಭಯದಿ ಸುರಪತಿ ಭಜಿಸಿದನು ಗರುಡನನ್ನು ನಿರ್ವಿಷಮಸ್ತು ನರಗೆ ಎನ್ನುತ್ತಾನೆ. ಏನು ಸಾರಥಿ ಸರಳು ಪಾಂಡವ ಸೇನೆಯನ್ನು ಗೆಲ್ಲಲಹುದೇ? ಆರ್ಥನ ಮಾನಿನಿಗೆ ವೈಧವ್ಯ ದೀಕ್ಷಾ ವಿಧಿಯ ಕೊಡಲಹುದೇ? ಲೇಸು ಮಾಡಿದೆ ಕರ್ಣ ಕೌರವ ನೀಸುದಿನ ಸಾಕಿದ ಫಲದ ನೀನೈಸಲೇ ತೋರಿದವನು ಈ ನೃಪಸೈನ್ಯ ಶರಧಿಯಲ್ಲಿ. ನೀಸು ಕಾಳೆಗವಾದುದು ಈ ಘಟ್ಟಾಸುರದ ಸರಣಿಯಲ್ಲಿ ಗುಪ್ತಾವಾಸವಾದುದು ಹೋದ್ರೆ ಆಯ್ತು. ಇದು ಸರಳೊಳ್ಳಿದು ಗುರುರಾಯನ ಅಭ್ಯುದಯ ಪ್ರಪಂಚ ಇದಾಯಿತು. ಸಂಧಾನ ಹೊಡಬಡದಿಂದ ಚಿತ್ತದ ಸಾಯಕವನ್ನು ತಿರುಗಿದು ಕೊರಳಿಗೊಡ್ಡಲು ಹೊಳ್ಳು ಹಾಲಿನ ಸರಳು ಮುಕುಟವತಾಗುವುದು ಮೇನ್ ಹೊರಗೆ ತೊಟ್ಟರೆ ಕೊಯ್ಯುದೀಗಳೇ ಕೊರಳನ ಅರ್ಜುನನ ಮರಳಿ ತೊಡು ತೊಡು ಬೇಗ ಕೌರವ ನರಸು ತನ್ನ ಉಳಿಯುವುದು ಕಣ. ಒಂದು ಶರಸಂಧಾನ ಮಾಲಟಿಯೊಂದು ನಮ್ಮಲ್ಲಿ ಕುಟಿಲ ವಿದ್ಯವನೆಂದು ಕಂಡೈ ಶಲ್ಯ ನಾ ಮಡಿ ಇಡೇ ವಧರ್ಮದಲ್ಲಿ ಎಂದು ಹೂಡಿದ ಶರವ ಇಡುಹುದಂದರೆ ನೀನರಿಯೇ ಹೆರಸಾರು. ತಡೆಯ ರೈದ ಮೂಲಕ್ಕೆ ರಥವನ್ನು ನಡೆಸಿದನು ಹರಿದ್ದರೆ ಪಾರ್ಥನ ಮುಡಿಯ ಸರಿಸಕ್ಕೆ ಬಾಣ ಬಂದುದು ಕೊಲುವ ತವಕದಲ್ಲಿ ಎನ್ನುತ್ತ ಮುಕುಟವ ಕಡಿದು ಕಂಗನೆ ಕನಲಿ ತಹಿ ತಲೆ ಬದುಕಿದೆ ಆ ಎನ್ನುತ್ತ ಹನುಮಯುತ್ತ ಹರಿದುದು ಸರ್ಪಶರವಾದ ಅಕಟ ಕೆಡಿಸಿದೆ ಎಲ್ಲ ರಾಜಕಾರ್ಯವ ನುಡಿದು ಹೇಳನೆ ನಿನ್ನ ಸಾರಥಿ ಲಕ್ಷ್ಯ ಭೇದನವ ಅಡಗಲಿ ನೀರೇಳು ಭುವನದೊಳ ಅಡಗಿಸಿ ನವಗಡಿಸಿಯಲ್ಲೇ ವ್ಯಸನ ಬೇಡಿತು ಮತ್ತೆ ಪಡಿವಾಡು ಸರಳುಗಳತ್ತದೆ ಕೀರಿಸುವಲ್ಲದೆ ಮತ್ತೆ ಮರಳಿದು ಬೆಸರ ಬೇಡುವ ಬಾಣವೆಂಬುದ ನರಿಯ ನಾವು ಕೇಳಿದು. ವಿಶಿಖ ನೀನಾರು ಕಾಳಕೂಟ ಕರಂಡ ಕಾನನದ ಉರಗಪತಿ ತಾನ ಅಶ್ವಸೇನ ಸುರಪತಿಯ ಖಾಂಡವ ದುಡಿದೆನು ಅದನ್ನು ಎನ್ನ ನರೇಗಳಿದಿ ದುರಾತ್ಮಕನ ಶಿರವ ನರಿವೆ
ಹಾರದಿರು. ಏನಲು ಸತ್ಯದ ಪರಮ ಸೀಮೆಗೆ ತಪ್ಪಲಮ್ಮದೆ ಕರ್ಣ ಇಂತೆಂದ. ಅರಿಯನ ನೀನಲ್ಲಿ ಲೋಕನ ಮರೆಯಲ್ಲಿ ಅರಿಗಳ ಗೆಲ್ಲುವ ಕರ್ಣನೇ, ಅರಿಯಲ ನೀನೆನ್ನ ಹವಣನು ತೊಡಗುವುದಿಲ್ಲ. ನೀರಿದೆಯೋ ರಾಧೆ, ನೀನು ತೊಡು ತೊಡೆಯೋ ಶಹರು ರಿಪ್ಪುವನ್ನು ತಡೆಗಡಿವನು ಮೊದಲುತ್ತದೆ. ನುಡಿದ ಭಾಷೆಗೆ ನಾವು ಹೇಳಿದ ನೊಡಗಡುವ ನೀನಲ್ಲ, ಗುರುಪತಿ ಬಿಡದ ನಿನ್ನನ್ನು ಸಲಹಿತ ಉಪಕಾರಿ ನೀನಾದ. ನಿನ್ನನು ಜಗವರಿಯೇ ಕಪಿಲನ ಮಗನನ್ನು ಮರೆಸಿ ಕುರುಪತಿ ಕೊರಜನನ್ನು ಮಾಡಿದನಲ್ಲ, ಒಡನು ನೀನು ಪತಿಕರಿಸಿ ನೆಲನು ಹೇಸದೆ ನಿನ್ನ ಕೀರ್ತಿಯ ಬೆಳಗು ವಾಸನೆ ಬಿಡದೆ ಸಾಕಿದ ಹೊಲೆಯ ಅವಸರ ಕೊದಗುವನು ಈ ಕಷ್ಟ ಹೊಲೆಯ. ನಂಬಿ ಹಿಡಿದರೆ ನದಿಯ ಮಗ ಹಗೆಯಂಬಿಗಿತ್ತನು ಕಾಯಿತು. ಮಗನೆಂಬ ನೆವದಿಂದ ತನುವ ಬಿಸತನು ಗರುಡಿ ಆಚಾರ್ಯ ಅಂಬು ಬೆಸನನ್ನು ಬೇಡಿದೊಡೆ ನೀರೆಂಬ ನೀರಿಸಿಯಾದೆ ಮೂವರ ನಂಬಿ ಕೌರವ ಕೆಟ್ಟ. ಮಾತು ಎತ್ತೆನು ಭಾಷೆ ನಿನ್ನಾತಗಳೊಳ ಐವರೊಳ ದಾರಿದಿರಾ ತಡೆಯು ತಲೆಗಾದು ಬಿಡುವೆ ಕೊಲ್ಲುವುದಿಲ್ಲ. ವೀರ ರವಿಸುತ್ತನೊಂದು ದಿನ ರವಿವಾರದಲ್ಲಿ ಪರಿತೋಷಮಿಗೆ ಭಾಗೀರಥಿ ತೀರದಲ್ಲಿ ತಾತನು ಅರ್ಘ್ಯವನ್ನು ಕೊಡುತ್ತಾರೆ ಸಾರ ಮಂತ್ರವ ಜಪಿಸುತ್ತಿರಲು ಔದಾರಿಯನ್ನು ಸುರ ತರುವ ಕುಂತೀನಾರಿ ಕಾಣಲು ಬಂದಳು. ಆತ್ಮಜನಿದ್ದ ನದಿಗಾದು ಆ ಸಮಯದಲ್ಲಿ ಗಂಗೆ ನಾರೀ ವೇಷದಲ್ಲಿ ನಡೆತಂದರು. ಎಳೆ ಕುಂತಿ ಸತಿ ಕೈಯೆಳೆಯ ಕಂದರನ್ನು ಒಪ್ಪಿಕೊಳ್ಳುತ್ತಿದ್ದರು. ಈಸು ದಿನ ಇವ ನಾಗು ಹೋಗಿನ ಕಾಸಿಯ ತಲೆ ಕಾಯ್ದೆ ಎನ್ನಯ ಭಾಷೆ ಸಂದು ಎನ್ನುತ್ತ ತಾಯಿಗೆ ಕೊಟ್ಟಳ ಆತ್ಮಜನ. ಇರಲಿರಲು ರವಿ ಬಂದ ನೆಕ್ಕಟ್ಟು ಕಡೆದ ಈತನ ಕಿವಿಯೋರೆಲ್ಲ ನಿನಗೆ ಎಲೆ ಮಗನೇ ಕುಂತಿದೇವಿ ತಾಯಿಯು ಪುರಹರನ ಮತದಿಂದ ನಿನ್ನಯ ಸರಳ ಬೇಡಲು ಬಂದಳು. ಅಂದಿನ ಹರಿಗೆ ಕವಚವನಿದ್ದವಳು ಮರುಳಾಗಬೇಡ. ಯಶಸ್ಸಿದ್ದುದಕ್ಕೆ ಹಸಾದವೆಂದೆ ವಿಸಜ ಬಂದಿರುವ ಕಳುಹಿದೆ ಮನ್ನಿಸಿದೆ ನಿಂತಲು ಮಾತೆಯನ್ನು ಭಯಭರಿತ ಭಕ್ತಿಯ ಚಲಮು ಚಾಗಮು ಅಳವು ಕಲಿತನಮು ಕುಲಮು ಈಗಳೆನ್ನಯ ಮೈಯೊಳ್ಳಿ ನೆಲೆಸಿದ ನಿಮ್ಮ ಕರುಣಾಪರದೆ ನೀವೆನ್ನ ನೀವು ಮಗನೆಂದುದರಿ ಹೊಸಿದು ವಿಜಯನಿಗೈದ ಮಗನನ್ನು ಉಸುರಬೇಕು ತಾಯೆ. ಮಗನೇ ತಮ್ಮಂದಿರನ್ನು ಪಾಲಿಸಿ ವಿಗಡತನವನ್ನು ಮಾಡಿ ನೀ ನೋನಗಿಸುವರೆ ಗುರುಪತಿಯ ನಿನಗವರಿಗೆ ಇದೇ ಇತ್ತಂಗ ಶಿಶುನರ ಬಗೆಯಲ್ಲಿ ಕೇಳಬೇಕು ಮಲ ಬಿಡಿಸಬೇಕು ಸರಿಸಿನ ವಚನವನ್ನು ತಾಯದು ತಾ ಬಲ್ಲೆನದು ಸಂಜಾಯದು ಪಾಂಡವರು ತಮ್ಮದೇ ಈ ಉಭಯ ರಾಯರಲ್ಲಿ ಪಟ್ಟದ ಹಿರಿಯ ತಾನಪ್ಪು
ಅಲ್ಲಿ ನಿನ್ನನ್ನು ನಚ್ಚಿ ಹೊರೆದನು. ಸಾಯರಂಕುವನೆ ಸುಡು ಸುಡು, ಏತರದಿ ಇಳೆಯ ಬಾಳಿಕೆ. ಅಂಥ ವಿಪತ್ತೆ ಎಲ್ಲಿ ಗತಿ? ಎಂದು ನೀವರು ಹಿಂದ ಬಳಿಕ ರವಿನಂದನನ್ನು ಎಂದರಿದೆನಲ್ಲದೆ ಮುಂದೆ ದುರ್ಯೋಧನನ್ನು ಆಪ್ತ ನೋಡಿ ಸಲಹಿದನು. ನೀವು ಪಾಂಡವರೊಡನೆ ಕೂಡಿದರೆಂದು ಲೋಕ ಅಂತಿರಲು ಇಂದು ನಿಮ್ಮಲ್ಲಿ ಬಂದ ಕಾರ್ಯವ ಬೆಸಸಿ. ಆದರೂ ಐವರ ಮಕ್ಕಳನ್ನು ತಲೆಗಾಗಿ ತೋರೈಕಂದ ನಿನಗೆ ನೀ ದುರಾಗ್ರಹ ಒಪ್ಪುವುದೇ ಕೌರವನ ಸೇವೆಯಲ್ಲಿ? ಹೋಗ ಬಾಳುವ ಮರಳಿ ತೊಡದಿರು, ಮಾದು ಕಳೆ ವೈರವನು. ಮಸಾಲವೆಂದೆ ಬೀಳುಕೊಟ್ಟೆ ಬಂದೆ ನರವನಿಗೆ. ಮಾತೆ ಇತ್ತೆನು ಭಾಷೆಯನ್ನು ನಿನ್ನ ಆತಗಳೊಳ ಐವರೊಳಗ ಆರಿದೀರ ಆ ಕಡೆಯು ತಲೆಗಾದು ಬಿಡುವೆನು ಕೊಲುವುದಿಲ್ಲೆಂದು. ಮಾತುಗಳು ಕವಲಾದ ಬಳಿಕ ಇನ್ನೇತಕೀತನು ಇದನ್ನು ಪಾರ್ಥನ ಖಾತಿ ಒಪ್ಪಿಸಿ ಕರೆವೆನು. ಕೇಳು ಧೃತರಾಷ್ಟ್ರಾವನಿ, ಬಾ ನಿನ್ನ ನಾಣ ಜಯಿಸಿ ಸರ್ಪ ಬಾಣದ ವೇಳೆಯದ ಸೀಮೆಯಲ್ಲಿ ನಿಂದು ಹೇಳಿ ಫಲವಿನ್ನೆ. ಮುಂದಣ ಕಾಳೆಗದ ಕರ್ಣಾಮೃತದ ಮಳೆಗಾಲ ಮಾಡು ವಿಲೋಚನದ ಮಳೆಗಾಲವಾಯಿತು. ಹನುಮ ನೆಲನ ಬೇಡದ ಬೇಗೆಗೋಸುಗ ಇವ ನಡೆಯಲಿ ಅಥವಾ ನಿಲನ್ ಹನುಮಂಪನ್ನು ಮೇಲಿದು ನೀ ಇವರ ಬಲೆಯಲ್ಲಿ ಸಿಲುಕಿ ನೊಂದೈ ತಂದೆ ಪವನಜ. ಅರೆ ನೆನೆದ ದುಷ್ಕೃತ ಅದೇನೆಂದರ ಸಬೆಸಗೊಂಬೈ. ಧರೆ ನೆನೆದ ದುಷ್ಕೃತವಾದೇನೆಂದರ ಸಬೆಸಕೊಂಬೈ. ನಿರಂತರ ಸುರಿವ ನಿರಾಸಾರದಲ್ಲಿ ಕೆಸರಿತ್ತು ಕಣದೊಳಗೆ ಹರಿವ ಪಿಂಕದ ರಥದ ಗಾಳಿಯ ಗರ್ವದಲ್ಲಿ ಗಾಳಾಡುತ್ತದೆ ಕೊಪ್ಪರಿಸಿ ತಗ್ಗಿತು ಬೇರು ತಡೆದು ಭಟನ ಸಾಹಸ. ಈಗಳಿದು ತಾನೇನು ವಿಧಿವರ ಗೌಗಟೆಯೋ ಗುರುವಂಶ ವಜ್ರದ ಬೇಗಡೆಯೋ? ಅಮ್ಮ ಶಿವನ ಬಲು ಹುಟ್ಟೆಂಬೆನೆ ಶಿವನವರ ಕರೆ ಹರಿಯಂಬೆನೆ ಪಾಂಡವರ ಬಂಡಿಯ ಭೂವನು ಇಂದ್ರಾದ್ಯರು ಸಹಾಯಿಗಳು ಅವರು ಸಾಕ್ಷಾತ್ ಅರ್ಜುನರು. ನಮ್ಮವರಿ ನಮಗುಂಟೆಂಬೆನೆ ಕೌರವನ ಪುಣ್ಯವನ ಅರಿಯರು ಇದು ಅಲದು. ಎಲೆ ಧನಂಜಯ ಸೈರಿಸುವುದು ಅರೆಗಳಿಗೆ ರಥವೆತ್ತಿ ನಿನಗಾ ನಡವೆ ಗುರುವೆನು ತನ್ನ ಪರಿಯನು ಬಳಿಕ ನೋಡಿ. ವಿಷಮ ಬೀರನು ರಥವ ಮೇಳಾಪಿಸದ ಮುನ್ನಲೆ ಹರಿವ ನೆನೆ ಸೈರಿಸಿದ ಬಳಿಕೆ ಕರ್ಣ ಕೈಕೊಂಬನೆ ತ್ರಯಂಬಕನ ಗ್ಲಾನಿಯಲ್ಲಿ ಮುಳುಗಿದನು ಮನದ ಅಭಿಮಾನ ಸಪ್ಪನ ಕೆಳಗೆ ಧೈರ್ಯ ನಿಧಾನವನ್ನು ಕೈಸೂರೆಗೊಂಡುದು ಶೋಕವರ್ಜುನ
ಕರ್ಣನು ಅದಾವ ಹದನೆಂದರೆ ಮನದಲ್ಲಿ ನೋವು ಮಿಗುವುದು, ಕೈಗಳೇಳಲು ತುಣುಕುವೆಳೆ ಧರ್ಮ, ಜೀವ ವೀತನ ಮೇಲೆ ಕರಗುವುದು ಅದಾವ ಸಕಲವು. ಶತ್ರುವೆಂಬ ಈ ಭಾವನೆಯ ಬಗ್ಗೆ ಬೀಳುಕೊಂಡುದು ಕರ್ಣನಾರಯ್ಯ ಎಂದು ಹಾಗೆ ಅಲ್ಲವೇ ಯುಧಿಷ್ಠಿರ ವೀರನಿ ನಿಮ್ಮಡಿಯ ನೇಹದ ಭಾರವಣೆ ತೋರುವುದು. ಓಹೋ, ಏನೀ ಕರ್ಣನಾರಯ್ಯ, ಋಷಿಗಳ ಅನುಮತದಿಂದ ಕುಂತಿಯ ಬಸುರನೇನು ಉದಯಿಸಲಂದೆ? ನೀನ ಅಸುರರಿಪು ಬಹು ಕಪಟನಾಟಕ ಸೂತ್ರಧಾರನಲ್ಲ. ಧರೆಯ ಬಿಡುವೆವು ಗುರುಪತಿಗೆ, ನಾ ಬರುವ ನಡಹುಟ್ಟಿದವರು, ವಿಭಿನ್ನಾಂತರದೊಳಗೆ ನಿನ್ನನ್ನು ಭಜಿಸುವೆವು ಭಾವಶುದ್ಧಿಯಲ್ಲಿ. ಎರಡು ಈ ಸಿರಿಗೋಸುಗಳ ಸೋದರನ ಕುಲುವೆನೆ. ಕೃಷ್ಣ ಕರುಣಿಸು, ಕರುಣಿಸಕಟ ಕೃಷ್ಣ ಕರುಣಿಸು. ಕರ್ಣನಾರಯ್ಯ, ಅರ್ಜುನ ದುಗುಣವಿದೇನು ಹೊಸತು? ಬಿಸುಟು ಹೋದನು ರಥ ಸಾರಥಿ, ವಸುಧೆಯಲ್ಲಿ ರಥ ಒತ್ತು ಕೆಡೆದು ನಿಶಿತ ಮಾರ್ಗಣವಿಲ್ಲ, ಕೈಯಲ್ಲಿ ದಿವ್ಯ ಧನುವಿಲ್ಲ. ಎಸುವ ಎಂತೇಳುವವು ಕೈ, ನೀ ಬೆಸಸುವಳೆ ಮನವೆಂತು ಬಂದುದು? ಬಸುರ ಶಿಖಿ ಬಲು ಹಾಯಿತು, ಕರ್ಣನ ಕೊಲುವ ನಲ್ಲಯ್ಯ. ಕೇಳ ಹೊತ್ತಿಸಿ ನಿಮ್ಮ ಬೇಟೆಯನ್ನಾರಿಸಿದ ನಿಮ್ಮ ನಿಮ್ಮೆಲ್ಲರನ್ನು ಕೆಡಿಸಿ ಜೂಜನಾಡಿಸಿ ನಾಳ ಕೊಡಿಸಿದ ಕಿಸುಣ ನಿಮ್ಮ ನಾಳ ಸಂಧಾನವನ್ನು ನಾವು ಮಾತಾಡಲು ಎಮ್ಮನು ಬಿಗಿಯ ಅನುವನು ಮಾಡಿಸಿದವನು ಈ ಕರ್ಣ ನಿಮ್ಮ ಗತಿಹೀನವನಾಗನು. ದೇವ ಕೊಲ್ಲನೆ ಅಭಿಮನ್ಯುವನು ಮಾರುತಿಯ ಕೊರಳನ್ನು ಬಿಲ್ಲ ಕೊಟ್ಟಿನವನು ಎಳೆಯನೆ ಕೆಡೆಸನೆ ಧರ್ಮಜನ ಕೊಲ್ಲ ನೀತಿಯ ನೆನೆಯದಿರು ಎದು ಮರುಳೆ ಎದು. ಐಸೆ ಬಳಿಕಿನ್ನೇ ಎನ್ನಖಿಳ ಗುಣದೋಷ ನಮಗೆ ರಥವ ಸಂತೈಸಿದೆ ಬಳಿಕ ಅಧೀನದ ಭಯಂಕರ ನೇರಿದನು ನಿಜ ರಥವ ಅತಿ ಹರುಷದಲ್ಲಿ ತೊಳೆದನು ಚರಣ ಕರತವ. ಪೃಥ್ವಿನೇನೆ ನಪಕಾರ ಲೋಕ ಪ್ರತಿತವಾಯು ಬದುಕಲಿ ಪೃಥ್ವಿಯ ಮಕ್ಕಳು. ಹರಿತಾನೆಂಬ ಅಭೇದವ ತಿಳಿದು
ನಿಜ ನೆಚ್ಚರ ಸಮಾಧಿಯೊಳಿದನ ಕರ್ಣ. ಸರಳ ತೊಡು ತೊಡಲ ಓ ಪಾಚ ಕರ್ಣನ ಶಿರವನಿಳಗು ಹಾರದಿರು ಹೇಮರಿಸದಿರು ತೆಗೆ ತಿದ್ದೆ ಶರವನು ಬೇಗ ಬೇಗ. ಈಸು ಕರ್ಣನ ಮೇಲೆ ಬಹಳ ದ್ವೇಷವೇನು? ಆಸೆ ಇನ್ನೇಕೆ? ಎನ್ನುತ್ತ ಸೂರನು ಸೂಸು ಗಿಡಿಗಳ ಹೊಗೆಯ ಹೊದರಿನ ಮೀಸಲಳಿದ ಆರೆಂದಿರಿಸದ ಅಂಜಳಿಕ ಮಾರ್ಗಣವ. ಹರಣದೊಲಗದ ಮರ್ಮವನ್ನು ಉರಹನು ಕಂಡನು ರಥದ ವಾಗೆಯ ನಿಲ್ಲಿಸಿ ಕರ್ಣನ ಹೊರಗೆ ಬಂದನು ವಿಪ್ರವೇಶದಲ್ಲಿ. ಜಗದೊಳೆಂಬ ಕೀರ್ತಿಯ ಲೋಕರಿಂದವೇ ಕೇಳಿ ಬಂದೆ. ಮೇಘ ಅತಿಶಯದ ಪದವನ್ನು ಮನದ ಬಯಕೆಗಳ ಈಗ ನೀವು ನಮ್ಮ ಅಭೀಷ್ಟ ಶ್ರೀಗೆ ಮಂಗಳ. ತ್ಯಾಗಿ ಸಿಂಹಾಸನದ ಮೇಲಿದ್ದಾಗ ಬೇಡಿದ ನಿಯಮ ಈಗ ನೀವುದನ್ನು ಸರ್ ಧಾರಿ ನೆರೆದುಕೊಡು. ಹಾಗೂ ನಿನ್ನ ಹೃದಯದೊಳಗೆ ನಮದ ಗಂಗಾ ಜಲವ ತೆಗೆದು ಅದರ ನೆರೆ ಧಾರೆಯ ಸಂಪದದ ಪದದ ಮುಕುತಿಯನ್ನು ನೋಡೆ. ಇದು ಶುಭೋದಯವ ಮಂದಿಗಳೆರಡು ಚಟ್ಟಿನಲ್ಲಿ